ನಮಸ್ಕಾರ ಸ್ನೇಹಿತರೆ, ಇದು ರಾಜರುಚಿ ಉತ್ತರ ಕರ್ನಾಟಕದ ಅಭಿರುಚಿ. ಬರ್ರಿ, ಇವತ್ತೊಂದು ಹೊಸ ರೆಸಿಪಿ ತೊಗೊಂಡ ನಿಮ್ಮ ಮುಂದೆ ಬಂದೀನಿ. ಅದು ಹೆಂಗೆ ಮಾಡಿದ್ದೀನಿ, ಏನು ಮಾಡಿದ್ದೀನಿ ಅಂತ ನೋಡೋಣ. ಅದಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬಾಜು ಬರೋ ಬೆಲ್ ಗಂಟಿನ ಒಂದು ಸಲ ಕ್ಲಿಕ್ ಮಾಡೋದು ಮರಿಬೇಡ್ರಿ. ಈಗ ನಾವು ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಎಣ್ಣೆ ಹಾಕಕತ್ತೀವಿ. ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಒಗ್ಗರಣೆ ಕೊಡಕತ್ತೀವಿ ರೀ. ಈ ಒಗ್ಗರಣೆ ಮಾಡಿ ಇದಕ್ಕೆ ನಾವು ಒಂದು ಮೇನ್ ಇನ್ಗ್ರೀಡಿಯೆಂಟ್ಸ್ನ ನಾವು ಸೇರಿಸ್ತೀವಿ ನೋಡ್ರಿ. ಪ್ರಿಪ್ರೇಷನ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಇದನ್ನು ಮಾಡಿದ್ರೆ ಪಟ್ ಅಂತೇಳಿ ಒಂದು 10-20 ನಿಮಿಷದೊಳಗೆ ಈ ರೆಸಿಪಿ ರೆಡಿ ಆಗಿಬಿಡ್ತೈತಿ. ಈಗ ನಾವು ಅದಕ್ಕೆ ಅರಿಶಿನ ಪುಡಿ ಸೇರ್ಸಕತ್ತೀವಿ ರೀ. ಅದನ್ನೆಲ್ಲ ತೋರಿಸ್ಬೇಕಾದ್ರೆ ಭಾಳ ವಿಡಿಯೋ ಲೆಂದಿ ಆಗ್ತೈತಿ ಅಂತೇಳಿ ನಾ ಅದನ್ನು ಸ್ವಲ್ಪ ಶಾರ್ಟ್ ಮಾಡೀನಿ. ದಯಮಾಡಿ ತಪ್ಪು ತಿಳ್ಕೊಬೇಡ್ರಿ. ವಿಡಿಯೋ ಭಾರಿ ಐತಿ, ಸ್ಕಿಪ್ ಮಾಡಲ್ದ ವಿಡಿಯೋ ನೋಡ್ರಿ. ಈಗ ನಾವು ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಕತ್ತೀವಿ. ಸ್ವಲ್ಪ ಗರಂ ಮಸಾಲ ಹಾಕಕತ್ತೀವಿ, ಸ್ವಲ್ಪ ಚಾಟ್ ಮಸಾಲನೂ ಹಾಕಕತ್ತೀವಿ. ಈಗ ಅದಕ್ಕೆ ಕೊತ್ತಂಬರಿ ಆ್ಯಡ್ ಮಾಡಿ ಎಲ್ಲ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ನೋಡ್ರಿ. ಈ ಕಡೆ ಕಡಲೆ ಹಿಟ್ಟು ತೊಗೊಳಕತ್ತೀವ್ರಿ ನಾವು. ಕಡಲೆ ಹಿಟ್ಟು ತೊಗೊಂಡು ಅದಕ್ಕೆ ಅಜವಾನ್ ಕಾಳು, ಅಜವಾನ್ ಕಾಳು ಸ್ವಲ್ಪ ತಿಕ್ಕಿ ಅದಕ್ಕೆ ಉದುರಿಸ್ಬಿಟ್ಟು ನೋಡ್ರಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕಿದ್ರು. ಅದಕ್ಕೆ ಸ್ವಲ್ಪ ಸೋಡಾ, ಅಡುಗೆ ಸೋಡಾನ ಸ್ವಲ್ಪ ಬೆರೆಸಿದ್ದೀವಿ. ಈಗ ನಾವು ಅದಕ್ಕೆ ನೀರು ಹಾಕಿ ನಿಧಾನಕ್ಕೆ ಅದನ್ನು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಗಂಟೆ ಒಟ್ಟ ಉಳಿಬಾರ್ದು ನೋಡ್ರಿ. ಅಲ್ಲಿ ಬೆರಳುಗಳಿಂದ ಅದನ್ನು ಹೆಂಗೆ ಅದನ್ನು ಹದ ಮಾಡಕತ್ತಾರೆ ನೋಡ್ರಿ. ಹಿಂಗೆ ಮಾಡೋದ್ರಿಂದ ಅದಕ್ಕೆ ಕೈ ರುಚಿ ಬರ್ತೈತೆ ರೀ. ಈಗ ನಾವೊಂದು ಪ್ಯಾನ ಕಾಯಕ್ಕಿಟ್ಟು ಅದರೊಳಗೆ ಎಣ್ಣೆ ಹಾಕೀವಿ. ನಿಮಗೊಂದು ಟಿಪ್ಸ್ ಹೇಳ್ತೇನೆ, ಇಲ್ಲಿ ಮೆಣಸಿನಕಾಯಿ ನಾವು ಫ್ರೈ ಮಾಡೋರ್ದೀವಿ. ಮೆಣಸಿನಕಾಯಿ ಫ್ರೈ ಮಾಡೋಕ್ಕಿಂತ ಮುಂಚೆ ಅದನ್ನು ನಾವು ಹಿಂಗೆ ಪಂಕ್ಚರ್ ಮಾಡ್ಕೋಬೇಕು ರೀ. ಈ ಕಡೆ ಇಲ್ಲಿ ಬಟಾಟಿ ಕುದಿಸೀವಿ, ಅದನ್ನು ಮ್ಯಾಲಿಂದ ಸಿಪ್ಪೆ ತೆಗಿಯಕತ್ತೀವಿ ರೀ. ಹಿಂಗೆ ಬಟಾಟಿ ಸಿಪ್ಪೆ ತೆಗೆದ ಅವನ್ನ ಸಣ್ಣಂಗೆ ನೈಸಾಗಿ ಹೊಡ್ಕೊಂಬಿಡೋದು ನೋಡ್ರಿ. ನೈಸ್ ಹೆಂಗೆ ಹೊಡ್ಯೋದಪ್ಪ ಅಂತಂದ್ರೆ, ಒಂದು ಗ್ಲಾಸ್ ತೊಗೋರಿ. ಗ್ಲಾಸ್ನಿಂದ ಬಿಸಿ ಬಿಸಿ ಇದ್ದಾಗನ ಅದನ್ನು ಪ್ರೆಸ್ ಮಾಡಿಬಿಡ್ರಿ, ಮಸ್ತಂಗೆ ಸ್ಮ್ಯಾಶ್ ಆಗಿಬಿಡ್ತಾವ್ರಿ. ಇಲ್ಲ ನಿಮ್ಮ ಕಡೆ ಸ್ಮ್ಯಾಶರ್ ಇದ್ರೆ ಸ್ಮ್ಯಾಶರ್ಲೇ ನೀವು ಸ್ಮ್ಯಾಶ್ ಮಾಡ್ಬೋದು. ಅದಕ್ಕೂ ಚಲೋದಂಗೆ ಸ್ಮ್ಯಾಶ್ ಹಾಕವ ಸಣ್ಣ ಹಾಕತಿ. ಬಟಾಟಿ ಒಟ್ಟು ಗಂಟು ಗಂಟು ಉಳಿಬಾರ್ದ್ರಿ. ಆ ಟೈಪ್ ನೀವು ಸ್ಮ್ಯಾಶ್ ಮಾಡ್ಕೋರಿ, ಮಸ್ತ್ ಬರ್ತೈತಿ. ಈಗ ನಾವು ಆ ಒಗ್ಗರಣೆ ಎಲ್ಲ ತಣ್ಣಗಾಗಿತ್ತು, ಈಗ ಅದಕ್ಕೆ ನಾವು ಈ ಬಟಾಟಿ ಎಲ್ಲ ಮಿಕ್ಸ್ ಮಾಡಕತ್ತಿದ್ದೀವ್ರಿ. ಅದ ಒಗ್ಗರಣೆ ತಣ್ಣಗಾದ್ಮೇಲೆ ತನ ಇದು ಮಿಕ್ಸ್ ಮಾಡ್ಬೇಕ್ರಿ. ಈಗ ನಾವು ಮತ್ತೆ ಅದಕ್ಕೆ ಸ್ವಲ್ಪ ಗರಂ ಮಸಾಲ ಮತ್ತು ಕೊತ್ತಂಬರಿ ಹಾಕಿ ಅದನ್ನೆಲ್ಲ ಮಿಕ್ಸ್ ಮಾಡಕತ್ತೀವಿ ನೋಡ್ರಿ. ಇಲ್ಲಿ ನಮ್ಮದು ಬಟಾಟಿ ಬಾಜಿ ರೆಡಿ ಆಯ್ತು ರೀ. ಈಗ ನಾವು ಈ ಬಟಾಟಿ ಬ್ಯಾಟರ್ ಅನ್ರಿ, ಬಟಾಟಿ ಪಲ್ಯ ಅನ್ರಿ. ಈಗ ನಾವು ಅದನ್ನು ಗುಂಡು ಗುಂಡು ಗೋಲಿ ಥರ ಮಾಡಿ ಒಂದು ಸ್ವಲ್ಪ ಚಪಟ್ ಮಾಡಿ ಇಲ್ಲಿ ಇಡಾಕತ್ತೀವಿ ನೋಡ್ರಿ. ಇದು ನೋಡಿದ ಕೂಡಲೇ ನಿಮಗೆ ಗೊತ್ತಾಗಿರಬೇಕು, ಇದು ಎಲ್ಲ ಚಾಟ್ ಸೆಂಟರ್ ಒಳಗೆ ಸಿಗ್ತೈತಿ. ಮತ್ತು ಈವ್ನಿಂಗ್ ಸ್ನ್ಯಾಕ್ಸ್ ಅಂತೇಳಿ ಎಲ್ಲರೂ ಇದನ್ನು ಭಾಳ ಇಷ್ಟಪಟ್ಟು ತಿಂತಾರ್ರಿ. ಇದೈತಿ ಬಾಂಬೆ ವಡಾಪಾವ್. ಈಗ ನೋಡ್ರಿ, ಅವು ಮೆಣಸಿನ್ಕಾಯಿ ಎಲ್ಲ ಫ್ರೈ ಮಾಡಿದ್ರಲ್ಲ ಎಷ್ಟು ಚಂದ ಫ್ರೈ ಆಗತ್ತೆ ನೋಡ್ರಿ. ಹಿಂಗೆ ಪಂಕ್ಚರ್ ಮಾಡಿಬಿಟ್ಟಂದ್ರೆ ಆ ಮೆಣಸಿನ್ಕಾಯಿ ಎಣ್ಣೆ ಒಳಗೆ ಸಿಡ್ಯಂಗಿಲ್ಲ, ಎಣ್ಣೆ ಸಿಡಿದೈತಿ ಅನ್ನೋ ಅಂಜಿಕಿಲ್ಲ. ನೀವೆಲ್ಲರೂ ಈಗ ಮೆಣಸಿನ್ಕಾಯಿ ಫ್ರೈ ಮಾಡ್ಬೇಕಾದ್ರೆ ತಪ್ಪನಿಲ್ದ ಒಂದು ಸೂಜಿ ತೊಗೊಂಡು ಅದನ್ನು ಪಂಕ್ಚರ್ ಮಾಡಿರೂ ನಡೀತೈತಿ. ಒಟ್ಟು ಅದನ್ನು ಪಂಕ್ಚರ್ ಮಾಡಿರಿ, ಒಂದು ಚಾಕು ತೊಗೊರಿ, ಒಂದು ಸೂಜಿ ತೊಗೊರಿ, ಅದನ್ನು ಪಂಕ್ಚರ್ ಮಾಡಿ ಎಣ್ಣೆ ಒಳಗೆ ಹಾಕ್ರಿ. ಅಂದ್ರೆ ಎಣ್ಣೆ ಸಿಡ್ಯಂಗಿಲ್ಲ ಮತ್ತು ಒಳಗೆ ಚಲೋದಂಗೆ ಬೇಯ್ತೈತಿ ಅದು. ನೋಡ್ರಿ ಅದ್ರ ಕಲರ್ ಎಷ್ಟು ಚಂದ ಬಂತು ನೋಡ್ರಿ. ಹಿಂಗೆ ಮೆಣಸಿನ್ಕಾಯಿ ಫ್ರೈ ಮಾಡಿ ಅದಕ್ಕೆ ಮ್ಯಾಲೆ ಉಪ್ಪು ಬೇಕಂದ್ರೆ ಸ್ವಲ್ಪ ಚಾಟ್ ಮಸಾಲ ಹಾಕಿ ಇಟ್ಟು ಬಿಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಈಗ ನಾವು ಈ ಕಡೆ ರೆಸಿಪಿ ಆ ಕಾದದ ಎಣ್ಣೆ ಒಳಗನ ಈಗ ನಾವು
ಮುಂದುವರ್ಸವ್ರ ನೋಡ್ರಿ. ಅಷ್ಟು ವಡ ಏನು ರೆಡಿ ಮಾಡ್ಕೊಂಡಿದ್ವಲ್ಲ, ಈಗ ನಾವು ಹಿಟ್ಟು ಹಾಕಿ ಬಿಡಾಕತ್ತೇವೆ ನೋಡ್ರಿ. ಈ ಥರ ಹಿಂಗೆ ಬಿಟ್ಟರೆ ಮಸ್ತ್ ಅಂದ್ರೆ ಮಸ್ತ್ ಪಕ್ಕಿ ಬರ್ತಾವೆ ವಡ. ವಡ ಪಾವ ಭಾಳ ಭಾರಿ ಇಷ್ಟಪಟ್ಟು ತಿನ್ಬೇಕ್ರಿ. ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ತಿಂತಾರೆ. ಅದರಾಗ ಸಂಜೆ ಸ್ನ್ಯಾಕ್ಸ್, ಆಮೇಲೆ ಈಗ ಯಾವುದಾರೆ ಸಣ್ಣ ಪಾರ್ಟಿ ಇದ್ದಾಗ ವಡಾಪಾವ ಮಸ್ತ್ ಎಲ್ಲರೂ. ಈಗೆಲ್ಲ ಕಾಮನ್ ಆಗೈತಿ. ನೀವು ಇದನ್ನು ಒಂದು ಸಲ ರೆಸಿಪಿ ಮಾಡಿರಿ, ಮತ್ತು ನಿಮ್ಮ ಮನೆಯಾಗಿನವ್ರಿಗೆಲ್ಲರಿಗೂ ಇದನ್ನು ಮಾಡಿ ಕೊಡ್ರಿ. ಮಸ್ತಾಗಿ ತಿಂತಾರೋ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮತ್ತು ಈ ವಿಡಿಯೋ ಹೆಂಗೆ ಬಂದೈತೆ ಅಂತೇಳಿ ಕಾಮೆಂಟ್ ಒಳಗೆ ತಿಳಿಸೋದು ಮಾತ್ರ ದಯಮಾಡಿ ಮರಿಬೇಡ್ರಿ. ನಿಮ್ಮ ಕಾಮೆಂಟ್ ನಮಗೆ ಅತ್ಯಮೂಲ್ಯ. ನೋಡ್ರಿ ಎಷ್ಟು ಉಬ್ಬಿ ಎಷ್ಟು ಚಂದ ಬಂದು ನೋಡ್ರವ. ಬಿಸಿ ಬಿಸಿ ವಡ ಪಾವ್ ಅಂದರೆ ಈ ಕಡೆ ವಡ ಮಾಡೋದು, ಆ ಕಡೆ ಪಾವಾಗ ಹಚ್ಚಿ ರೆಡಿ ಮಾಡಿ ಕೊಟ್ಟು ಬಿಡೋದ್ರಿ. ಹಂಗೆ ಮೂರು ನಾಲ್ಕು ನಾಲ್ಕು ವಡ ಪಾವ್ ತಿಂದು ಬಿಡ್ತಾರೆ ನೋಡ್ರಿ. ಹೋಟೆಲ್ದಾಗ ಹೋಗಿ ತಿನ್ನೋದಕ್ಕಿಂತ, ಚಾಟ್ ಸೆಂಟರ್ಗೆ ಹೋಗಿ ತಿನ್ನೋದಕ್ಕಿಂತ ಮನೆಯೊಳಗೆ ಈಗ ನಾವು ಹೈಜಿನಿಕ್ ಆಗಿ ನಾವು ಹಿಂಗೆ ಮನೆಯೊಳಗೆ ಮಾಡ್ಕೊಂಡು ತಿನ್ನೋದು ಬೆಸ್ಟ್ ರೀ. ಈಗ ನಾವು ಪಾವ್ ಕಟ್ ಮಾಡೀವಿ, ಅದಕ್ಕೆ ಚಟ್ನಿ ಹಾಕಕತ್ತೀವಿ. ಕೊಬ್ಬರಿ ಚಟ್ನಿ ಹಾಕ್ಬೋದು, ಟೊಮೆಟೊ ಸಾಸ್ ಹಾಕ್ಬೋದು. ಅದಕ್ಕೆ ನಾವು ಸ್ವಲ್ಪ ಶೇಂಗಾ ಪುಡಿ, ಮಸಾಲ ಶೇಂಗಾ ಪುಡಿ ಹಾಕಕತ್ತೀವಿ. ಆ ಕಡೆ ಉಳ್ಳಾಗಡ್ಡಿ ಇಟ್ಟೀವಿ, ಮೆಣಸಿನ್ಕಾಯಿ ಇಟ್ಟೀವಿ. ಸೆಂಟ್ರಕ್ಕೆ ಒಂದು ವಡಾಪಾವ್ ಇಟ್ಟು ನೋಡ್ರಿ, ಇನ್ನೊಂದು ವಡಾಪಾವ್ ಇಟ್ಟು ನೋಡ್ರಿ, ಡಬಲ್ ವಡಾಪಾವ್. ನೈಸ್, ನೋಡಕ್ಕತ್ರ ಹಂಗೆ ಬಾಯಾಗ ನೀರು ಬರಾಕತ್ತವು. ಈಗ ಇದು ಹೆಂಗೆ ಆಗೈತೆ ಅಂತೇಳಿ ನಾನು ಒಂದು ಸ್ವಲ್ಪ ರುಚಿ ನೋಡ್ತೀನಿ. ನೀವು ಮಾಡಿರಿ, ರುಚಿ ನೋಡ್ರಿ. ತಪ್ಪನಿಲ್ದ ನಮ್ಮ ರಾಜ ರುಚಿ ಲಾಗ್ಸನ್ನು ನೋಡೋದು ಮರಿಬೇಡ್ರಿ. ಇಲ್ಲಿ ತನಕ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಅನಂತ ಧನ್ಯವಾದಗಳು. ನಮಸ್ಕಾರ.